ಎವ್ರಿವನ್, ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ದ ಚವಿಗಲ್ಗೆ ಸ್ವಾಗತ. ನನ್ನ ಹೆಸರು ಅರ್ಪಿತಾ ಗೆಜ್ಜಿ. ಸೊ ಸೂರ್ಯ ಅಂತೂ ರಥಕ್ಕೇರ್ಯಾನ, ಶಿವರಾತ್ರಿನೂ ಮುಗ್ದದ, ಹಂಗೆ ಸಮರ್ ಸೀಸನ್ನು ಚಾಲು ಆಗದ. ಸಮರ್ ಸೀಸನ್ ಅನ್ಕೊಂಡು ನಮ್ಮ ತಲೆಗೆ ಬರೋದು ಒಂದು ಐಸ್ ಕ್ರೀಮ್ ಮತ್ತು ಕೋಲ್ಡ್ ಜ್ಯೂಸ್. ಸೊ ಇವತ್ತಿನ ವಿಡಿಯೋ ಒಳಗೆ ನಾವು ಬೆಸ್ಟ್ ಐಸ್ ಕ್ರೀಮ್ ಪಾರ್ಲರ್ಸ್ ಇನ್ ಧಾರವಾಡನ್ನು ಕವರ್ ಮಾಡೋಣ. ನೆಕ್ಸ್ಟ್ ವಿಡಿಯೋ ಒಳಗೆ ಜ್ಯೂಸ್ ಸೆಂಟರ್ಸ್ನ ಕವರ್ ಮಾಡೋಣ. ಸೊ ಇದೇ ಸಂಬಂಧ ವೇಟ್ ಮಾಡತ್ತೀರಿ, ಮಾಸ್ಕ್ ಹಾಕೋರಿ, ನಡೀರಿ. ಸೊ ಗೈಸ್, ನಾ ಫಸ್ಟ್ ಐಸ್ ಕ್ರೀಮ್ ಪಾರ್ಲರ್ ಇನ್ ಧಾರವಾಡ ಎಲ್ಲಂದ್ರೆ ಐಸ್ ಗೇಟ್ ಹತ್ರ ಬಂದೇನಿ. KC ಪಾರ್ಕಿಂದ ಬ್ಯಾಕ್ ಗೇಟ್ ಕರೆಕ್ಟ್ ಅಪೋಸಿಟ್ ಬರ್ತದ. ಇದು ಒನ್ ಆಫ್ ದಿ ಫೇಮಸ್ ಐಸ್ ಕ್ರೀಮ್ ಪಾರ್ಲರ್ ಅನ್ಬೋದು ನಾವು ಧಾರವಾಡನಾಗ. ಭಾಳ ವರ್ಷದಿಂದ ಅದ, ಮೋಸ್ಟ್ಲಿ ನಾನಂತೂ 5 to 6 years ಆತು ಇಲ್ಲಿ ಬರಾತ. ಸೊ ಇಲ್ಲಿದು ಐಸ್ ಕ್ರೀಮ್ ಹೆಂಗೆ ಟೇಸ್ಟ್ ಅದ ನೋಡೋಣ ಬರ್ರಿ. ಸೊ ಗೈಸ್, ನಾವು ಫಸ್ಟ್ ಐಸ್ ಕ್ರೀಮ್ ಪಾರ್ಲರಿಗೆ ಬಂದೇವಿ, ಐಸ್ ಗೇಟ. ಸೊ ನಾ ಇಲ್ಲಿ ಆರ್ಡರ್ ಮಾಡಿದ್ದೆ ಚಾಕೋ ಕ್ರಂಚ್. ಇಲ್ಲೇ ಭಾಳಷ್ಟು ವೆರೈಟಿ ಸಿಗ್ತಾವೆ ನಿಮ್ಗೆ. ಬಟರ್ ಸ್ಕಾಚ್, ಪಾನ್ ಫ್ಲೇವರ್ ಐಸ್ ಕ್ರೀಮ್, ಫಿಗ್ ಆ್ಯಂಡ್ ಹನಿ, ಆ್ಯಪಲ್ ಟ್ರೀಟ್ ಅಂತ ಹೇಳಿ ಸುಮಾರು ಲೈಕ್ ವೆರೈಟೀಸ್ ಭಾಳ ಅದಾವ. ನನಗೆ ಇಲ್ಲಿ ಪರ್ಸ್ನಲ್ ಚಾಯ್ಸ್ ಇದೆ. ಸೊ ಹೆಂಗದ ಟೇಸ್ಟ್ ಹೇಳ್ತೇನೆ. ನೀವು ನೋಡ್ಬೋದ ಟೆಕ್ಸ್ಚರ್ ಎಷ್ಟು ಮಸ್ತ್ ಅದ. ಫುಲ್ ಕ್ರೀಮಿ ಅಂದ್ರೆ ಫುಲ್ ಕ್ರೀಮಿ ಅದ. ಒಳಗಿನ ಚಾಕ್ಲೇಟ್ ಚಂಕ್ಸ್ ಅಂತೂ ಭಾರಿ ಟೇಸ್ಟ್ ಕೊಡತ್ತದ. ನೀವು ನೋಡ್ಬೋದ ಕ್ವಾಂಟಿಟಿನೂ ಚಲೋ ಅದ. ನೆಕ್ಸ್ಟ್ ಬಂದಿದ್ದೆ ಸಾಫ್ಟಿ ಕಾರ್ನರ್. ಎಲ್ಲಂದ್ರೆ ಲಕ್ಷ್ಮಿ ಪ್ಯಾಲೇಸ್ ಬಾಜುಕ ಬರುತ್ತೆ ಒಂದು ಸ್ಮಾಲ್ ಸ್ಟಾಲ್. ಬಟ್ ಇದು ಮಾರ್ಕೆಟ್ನಾಗ ಬೆಸ್ಟ್ ಅನ್ಬೋದು ನಾವು. ಎದಕ್ಕಂದ್ರೆ ನೀವು ಏನಾದ್ರು ಮಾರ್ಕೆಟ್ನಾಗ ಇಲ್ಲಿ ಬಂದಾಗ ಇಲ್ಲಿ ತಿನ್ನಕ್ಕೆ ಮಸ್ತ್ ಇರ್ತದ. ಸೊ ಇದ್ರೊಳಗೆ ಮ್ಯಾಂಗೋ ಮತ್ತು ವೆನಿಲಾ ಫ್ಲೇವರ್ ಮಿಕ್ಸ್ಡ್ ಅದ. ನೀವು ಸಿಂಗಲ್ ವೆನಿಲಾ ಮತ್ತು ಸಿಂಗಲ್ ಮ್ಯಾಂಗೋನು ತೊಗೋಬೋದ. ಸೊ ಟೇಸ್ಟ್ ಹೆಂಗದ ಹೇಳ್ತೇನೆ. सर्दी जब आए कब कब आए संभालो जमीन पर लाके हमें गवाए संभालो हमको. ಸೊ ಐಸ್ ಕ್ರೀಮ್ ಮಾತ್ರ ಭಾಳ ಚಲೋ ಅದ. ಯೂನಿಕ್ ಫ್ಲೇವರ್ ಅದ. ಎದಕ್ಕಂದ್ರೆ ಮ್ಯಾಂಗೋ ಮತ್ತು ವೆನಿಲಾ ಮಿಕ್ಸ್ ಐತಲ್ಲ, ಚಲೋ ಟೇಸ್ಟ್ ಕೊಡತ್ತದ. ಸೊ ಆಮೇಲೆ ಕೋನ್ ಅಂತೂ ಫುಲ್ ಕ್ರಿಸ್ಪಿ ಅದ. ಸೊ ನೀವೇನ ಮಾರ್ಕೆಟಿಗೆ ಬಂದ್ರೆ ಇದನ್ನು ಟ್ರೈ ಮಾಡ್ರಿ. संभालो जमीन पर लाके हमें गवाए संभालो हमको. ಗೈಸ್, ನಾವು ನೆಕ್ಸ್ಟ್ ಬಂದ್ಬಿಟ್ಟು ಅಮ್ಮಿನ್ಗಡ್ ಕೋಲ್ಡ್ ಡ್ರಿಂಕ್ ಹೌಸಿಗೆ ಬಂದೇವಿ. ಸೊ ಇಲ್ಲಿ ಎಲ್ಲ ಥರದ ಚಾಟ್ಸ್, ಜ್ಯೂಸ್, ಐಸ್ ಕ್ರೀಮ್, ಫ್ರೂಟ್ ಸಾಲಡ್ ಎಲ್ಲ ಸಿಗ್ತಾವ. ಬಟ್ ನಾ ಇಲ್ಲಿ ಆರ್ಡರ್ ಮಾಡಿದ್ದು ಇವ್ರದ್ದು ಸ್ಪೆಷಲ್ ಗಡ್ಬಡ. ನನಗೆ ಭಾಳ ಇಷ್ಟ. ಆಲ್ಮೋಸ್ಟ್ 10 years ಆತು ನಾ ಇಲ್ಲಿ ಬರಾತ. ಹೆಂಗದ ಟೇಸ್ಟ್ ನೋಡೋಣ ಬರ್ರಿ. ಸೊ ನೀವು ನೋಡ್ಬೋದು ಐಸ್ ಕ್ರೀಮ್ ಲೇಯರ್ಸ್ ಎಲ್ಲ ಇದಾವೆ. ತಳಗಡೆ ಫ್ರೂಟ್ಸ್ ಇದಾವೆ, ಡ್ರೈ ಫ್ರೂಟ್ಸ್ ಅದ. ಐ ಗೆಸ್ ಇದು ತಳಗಡೆ ವೆನಿಲಾ, ಮೇಲೆ ಸ್ಟ್ರಾಬೆರಿ, ಮೇಲೆ ಪಿಸ್ತಾದ ಫ್ಲೇವರ್ ಅದ. ಸೊ ಹೆಂಗದ ನೋಡೋದು. ಭಾಳ ಮಸ್ತ್ ಐತಿ. ಡ್ರೈ ಫ್ರೂಟ್ಸ್ ಅಂತೂ ತುಂಬಿ ಹಾಕ್ಯಾರ. ತಳಗಡೆ ಬನಾನಾ, ಪೈನಾಪಲ್ ಮತ್ತು ಆ್ಯಪಲ್ದು ಫ್ಲೇವರ್ ಲೈಕ್ ಫ್ರೂಟ್ಸ್ ಇದಾವೆ. ಭಾಳ ಚಲೋ ಟೇಸ್ಟ್ ಕೊಡತ್ತದ. ನಡು ಜಲ್ಲಿ ಅವೆಲ್ಲ ಅದಾವ. ಟೂಟಿ ಫ್ರೂಟಿ ಅದ, ಮಸ್ತ್ ಐತಿ. ಸೊ ನೀವೇನಾರು ಇಲ್ಲಿ ಬಂದ್ರೆ ಟ್ರೈ ಮಾಡಬೇಕು. ನೀವು ಇಲ್ಲೇ ಗಡ್ಬಡ ಭಾಳ ಚಲೋ ಅದ.
ಸೊ ಗೈಸ್ ನಾವು ನೆಕ್ಸ್ಟ್ ಬಂದ್ಬಿಟ್ಟು ಅರುಣ್ ಐಸ್ ಕ್ರೀಮ್ ಅಂತ ಬಂದೇವಿ. ಸೊ ಇವ್ರ ಪಾರ್ಲರ್ ಬೇರೆ ಕಡೆ ಎಲ್ಲ ಕಡೆನೂ ಸಿಗ್ತಾವ, ಬಟ್ ಇಲ್ಲಿ ಧಾರವಾಡನಾಗ ಇರೋದಿದ್ದ ಬಿಗ್ ಐಸ್ ಕ್ರೀಮ್ ಪಾರ್ಲರ್ ಅನ್ಬೋದು. ಸೊ ಇಲ್ಲಿ ವೆರೈಟೀಸ್ ಆಫ್ ಐಸ್ ಕ್ರೀಮ್ ಸಿಗ್ತಾವ, ಭಾಳಷ್ಟು ಅದಾವ. ಕೋನ್ ಅದ, ಕಸಾಟ ಫ್ಲೇವರ್, ರಸ್ಬೆರಿ, ಡಾಲಿ, ಆಮೇಲೆ ವೆನಿಲಾ ಐಸ್ ಕ್ರೀಮ್ಸ್, ಬಟರ್ ಸ್ಕಾಚ್, ಹಂಗೆ ಲೆಕ್ಕ ಇಲ್ಲ ಅಷ್ಟು ಅದಾವ. ಮತ್ತು ಇವನ್ ಒಂದು ಸ್ಪೆಷಾಲಿಟಿ ಅಂದ್ರೆ ಇಲ್ಲಿ ಐಸಿಂದ ಕೇಕು ಸಿಗ್ತದೆ, ಐಸ್ ಕೇಕ್ ಅಂತ ಹೇಳಿ. ಆಮೇಲೆ ಐಸ್ ಕ್ರೀಮಿನ ಸ್ಯಾಂಡ್ವಿಚು ಸಿಗ್ತಾವೆ ಇಲ್ಲಿ. ಸೊ ಹೆಂಗದ ಟೇಸ್ಟ್ ಮಾಡೋಣ ಬರ್ರಿ. ನಾ ಇಲ್ಲಿ ಆರ್ಡರ್ ಮಾಡಿದ್ದ 2-in-1 ಸ್ಟ್ರಾಬೆರಿ ಆ್ಯಂಡ್ ಬ್ಲ್ಯಾಕ್ ಕರೆಂಟಿಂದ ಐಸ್ ಕ್ರೀಮ್. ಸೊ ಟೇಸ್ಟ್ ಹೆಂಗದ ಹೇಳ್ತೇನೆ. ನೋಡಾಕಂತೂ ಮಸ್ತ್ ಕಾಣಿಸತ್ತದ, ಕಲರ್ಫುಲ್ ಅನಿಸ್ತದ. ಸೊ ಟೇಸ್ಟ್ ಮಾಡೋಣ. ಫುಲ್ ಕ್ರೀಮಿ ಅದ, ಬಾಯಾಗ ಇಟ್ಕೊಂಡು ಕರಗ್ ಬಿಡ್ತದ ಐಸ್ ಕ್ರೀಮ್, ಮಸ್ತ್ ಅದ. ಬ್ಲ್ಯಾಕ್ ಕರೆಂಟ್ ಫ್ಲೇವರ್ ಮತ್ತು ಸ್ಟ್ರಾಬೆರಿ ಫ್ಲೇವರ್ ಮಿಕ್ಸ್ ಆಗಿದ್ದು ಭಾರಿ ಟೇಸ್ಟ್ ಕೊಡತ್ತದ. ನೀವೇನಾರು ಅರುಣ್ ಐಸ್ ಕ್ರೀಮ್ ಈಗ ಎಲ್ಲರ ಅವ್ರ ಪಾರ್ಲರಿಗೆ ಹೋದ್ರೆ ಟ್ರೈ ಮಾಡ್ರಿ, ಇದನ್ನು ನನ್ನ ರೆಕಮೆಂಡೇಶನ್. ಸೊ ಗೈಸ್ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಐ ಹೋಪ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತೈತಲ್ಲ, ಲೈಕ್ ಮಾಡ್ಬೇಕಾ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಬೇಕಾ, ಕಮೆಂಟ್ ಮಾಡಿರಿ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಸೊ ಇದು ವಿಡಿಯೋ ನಿಮ್ಗೆ ಒನ್ ವೇ ಒಳಗೆ ಎಲ್ಲಾದರೂ ಹೆಲ್ಪ್ ಆಗಿತ್ತು ಅಂತ ತಿಳ್ಕೊತೀನಿ. ಹೆಲ್ಪ್ ಆಗಿದ್ರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.